ಕೋಲ್ಡ್ ಬಂದು ಇವತ್ತು 3rd ಡೇ. ಸೊ ಇವತ್ತು ನಾನು ಕಷಾಯ ಮಾಡ್ಕೊಂಡು ಕುಡಿಯೋಣ ಅಂತ ಅನ್ಕೊಂತಿದ್ದೆ, ಕೋಲ್ಡ್ ಆಗಿದೆ ಅಂತ. ಅದಕ್ಕೆ ತುಂಬ ಜನಕ್ಕೆ ಗೊತ್ತಿರುತ್ತೆ, ಬಟ್ ಕೆಲವೊಂದು ಜನಕ್ಕೆ ಗೊತ್ತೂ ಇರಲ್ಲ ಈ ಥರ ಮಾಡ್ಕೋಬೇಕು ಅಂತ. ಅದಕ್ಕೆ ನಾನು ಹೇಗೆ ಮಾಡಬೇಕು ಕಷಾಯ ಅಂತ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಇವಾಗ ಸೀಸನ್ ಮಳೆಗಾಲ, ತುಂಬ ಮಳೆ ಬರ್ತಾ ಇದೆ. ಕೋಲ್ಡ್ ಫ್ಲೂ ಆಗೋದು ತುಂಬ ಕಾಮನ್. ಸೊ ಜನಕ್ಕೆ ಹೆಲ್ಪ್ ಆಗ್ಬೋದು ಈ ಕಷಾಯದು ರೆಸಿಪಿ ಅಂತ ಒಂದು ಶೂಟ್ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿಲ್ಲ. ಸೊ ಹರ್ಬಲ್ ಟೀನು ಅನ್ಬೋದು, ನಮ್ಮ ಕಡೆ ಮರಾಠಿಯಲ್ಲಿ ಕಾಢ ಅಂತಾರೆ. ಸೊ ಒಂಥರ ಕ್ವಿಕ್ಕಾಗಿ ಆಗೋ ರೆಸಿಪಿ ಇದೆ. ಕಷಾಯಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾನು ತಗೊಂಡು ಇಟ್ಕೊಂಡಿದ್ದೀನಿ. ಸೊ ನಾನು 1 ಸ್ಪೂನಷ್ಟು ಬ್ಲ್ಯಾಕ್ ಪೆಪ್ಪರ್ ತಗೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ 7 to 8 ಕ್ಲೋವ್ಸ್ ತಗೊಂಡಿದ್ದೀನಿ. ಆಮೇಲೆ ನಾನು ಇಬ್ಬರಿಗೋಸ್ಕರ ಮಾಡ್ತಿದ್ದೀನಿ, ಅದಕ್ಕೆ ಒಂದು 1/2 ಇಂಚ್ಗಿಂತ ಸ್ವಲ್ಪ ಜಾಸ್ತಿ ಹಸಿ ಶುಂಠಿ ತಗೊಂಡಿದ್ದೀನಿ. 1 ಇಂಚಷ್ಟು ನಾನು ಸಿನಮನ್ ತಗೊಂಡಿದ್ದೀನಿ. ಮತ್ತು 2-3 ನಾನು ಇದು ಕಾರ್ಡಮಮ್ ತಗೊಂಡಿದ್ದೀನಿ. ಇಲೈಚಿ ಅಂತಾರೆ. ಸೊ ಇದು 2-3 ತಗೊಂಡಿದ್ದೀನಿ. ಆಮೇಲೆ ಒಂದು 10 to 15 ನಾನು ಒಣ ದ್ರಾಕ್ಷಿ ತಗೊಂಡಿದ್ದೀನಿ. ಸೊ ಇದಕ್ಕೆಲ್ಲ ನಾನು ಏನು ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ, ಆ್ಯಂಟಿ ಫಂಗಲ್, ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇದೆ ಇದಕ್ಕೆ. ಸೊ ಫ್ಲೂ ಆಗಲಿ, ಸೋರ್ ಥ್ರೋಟ್ ಆಗಲಿ ತುಂಬ ಹೆಲ್ಪ್ ಆಗುತ್ತೆ. ಸೊ ನಾನು ಇದಕ್ಕೆ ಇವಾಗ ಸ್ವಲ್ಪ ಜಜ್ಜಿ ತಗೊತಾ ಇದ್ದೀನಿ. ಹಾಗೇನೂ ಹಾಕ್ಬೋದು ಬೇಕಾದರೆ, ಬಟ್ ಜಜ್ಜಿ ತೊಗೊಂಡ್ರೆ ಸ್ವಲ್ಪ ಅದರದ್ದು ಟೇಸ್ಟು ಎನ್ಹಾನ್ಸ್ ಆಗುತ್ತೆ, ಫ್ಲೇವರ್ ಎಲ್ಲ ಬಿಟ್ಕೊಳ್ಳುತ್ತೆ. ಅದಕ್ಕೆ ನಾನು ಅದಕ್ಕೆ ಜಜ್ಜಿ ತಗೊತೀನಿ. ರೇಸಿನೂ ಅಷ್ಟೇ, ರೇಸಿನ್ ಸ್ವಲ್ಪ ಸ್ವೀಟ್ನೆಸ್ ಆ್ಯಡ್ ಮಾಡುತ್ತೆ. ಆಮೇಲೆ ಅದಕ್ಕೂ ಆ್ಯಂಟಿ ಫಂಗಲ್ ಪ್ರಾಪರ್ಟಿ ಇರೋದ್ರಿಂದ ಅದಕ್ಕೆ ಹೆಲ್ಪ್ ಆಗುತ್ತೆ ಕಷಾಯ ಮಾಡೋಕ್ಕೆ. ಫುಲ್ ಪೌಡರ್ ಮಾಡ್ಕೊಳ್ಳೋ ಅವಶ್ಯಕತೆ, ಮಾಡಿಕೊಂಡ್ರು ಒಳ್ಳೆಯದೇ, ಬಟ್ ಸ್ವಲ್ಪ ಜಜ್ಜಿ ಸಣ್ಣ ಮಾಡಿಕೊಂಡು ಅದರದ್ದು ಫ್ಲೇವರ್ ಬಿಟ್ಕೊಳ್ಳೋ ಥರ ಸಣ್ಣ ಮಾಡಿದರೂ ಸಾಕು. ತುಂಬ ಜನಕ್ಕೆ ಈ ರೆಸಿಪಿ ಗೊತ್ತಿರುತ್ತೆ, ಬಟ್ ಕೆಲವೊಂದು ಜನಕ್ಕೆ ಗೊತ್ತಿರಲ್ಲ. ಮೇ ಬಿ ಹೆಲ್ಪ್ ಆಗ್ಬೋದು ಅವ್ರಿಗೆ ಅಂತ ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಉಡುಪಿ ಅಲ್ಲಿ ಮಳೆ ತುಂಬ ಜೋರಿದೆ. ನಾನು ಯಾವಾಗ ಬಿಸಿಲು ನೋಡಿದ್ದೀನಿ, ಯಾವಾಗ ಸನ್ ನೋಡಿದ್ದೀನಿ ಅಂತ ನನಗೆ ನೆನಪಿಲ್ಲ. ತುಂಬ ಜೋರು ಮಳೆ ಇದೆ. ಅದಕ್ಕೆ ಇವಾಗ ಫ್ಲೂ ಆಗೋದೆಲ್ಲ ಕಾಮನ್ ಅಲ್ವಾ. ನನಗೆ, ನನ್ನ ಮಗನಿಗೆ, ನನ್ನ ಹಸ್ಬೆಂಡ್ಗೆ 3 ಜನಕ್ಕೆ ಆಗೋಗಿದೆ. ಸೊ ಹಾಗೆ. ಸೊ ಇವಾಗ ನಾನು ಇದು ಸಣ್ಣ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು 2 ಕಪ್ಗಿಂತ ಸ್ವಲ್ಪ ಜಾಸ್ತಿ 3 ಕಪ್ಪಷ್ಟು ನೀರು ಹಾಕೊತಾ ಇದ್ದೀನಿ. ನಾನು ಇಬ್ಬರಿಗೆ ಮಾಡ್ಕೊತಾ ಇದ್ದೀನಿ, ಬಟ್ ಸ್ವಲ್ಪ ನಾವು ಅದಕ್ಕೆ ಬಾಯ್ಲ್ ಮಾಡಬೇಕಲ್ಲ. ಸೊ ಸ್ವಲ್ಪ ನೀರಿನ ಕ್ವಾಂಟಿಟಿ ಕಡಿಮೆ ಆಗೋ ತನಕ ನಾವು ಬಾಯ್ಲ್ ಮಾಡ್ಕೋಬೇಕು. ಅದಕ್ಕೆ ನಾನು 3 ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. 2 ಕಪ್ ಆಗೋ ತನಕ ನಾವು ಅದಕ್ಕೆ ಬಾಯ್ಲ್ ಮಾಡ್ಕೋಬೇಕು. ಅನ್ನಿ, ಹಾಯ್, ಬಾರಮ್ಮ, ಬಾ ಬಾ ಬಾ, ಕಷಾಯ ಕುಡಿತೀಯ ನೀನು? ಓಲೆ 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 ಬಬ್ಲು, ಓಲೆ ಓಲೆ. ಸೊ ಇದು ಮಿಕ್ಸ್ಚರ್ನ ನಾನು ಇದಕ್ಕೆ ನೀರಿಗೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಇದಕ್ಕೆ ಒಂಚೂರು ನಾನು ಅರಿಶಿನ ಹಾಕ್ಕೊತಾ ಇದ್ದೀನಿ. ಒಂದು 1/2ಗಿಂತ ಸ್ವಲ್ಪ ಕಡಿಮೆ ಟೀ ಸ್ಪೂನ್ ಸ್ವಲ್ಪ ಅರಿಶಿನ. ಆಮೇಲೆ ನಾನು ಬೆಲ್ಲ ಹಾಕ್ಕೊತಾ ಇದ್ದೀನಿ, ಟೇಸ್ಟ್ ಸ್ವಲ್ಪ ರುಚಿ ಬರಲಿ ಅಂತ. 1 ಸ್ಪೂನ್, ನಮಗೆ ಎಷ್ಟು ಬೇಕಷ್ಟು ಹಾಕೋಬೋದು. ಸ್ವೀಟ್ ಜಾಸ್ತಿ ಬೇಕಾದರೆ 2 ಅಥವಾ ಎಷ್ಟು ನಮಗೆ ಬೇಕಷ್ಟು ಹಾಕೋಬೋದು. ಅದಕ್ಕೆ ಸ್ವಲ್ಪ ಉಪ್ಪು, ನಾನು 1 ಚುಟುಕಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ರುಚಿ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಶೀತ ಆಗಿದೆ ನೋಡಿ, ಅನಿಸುತ್ತಾ ಶೀತ ಆಗಿದೆ ಅಂತ. ಅವನಿಗೆ ಎಷ್ಟು ಆಕ್ಟಿವ್ ಇದ್ದಾನೆ. ಗುಂಡು ಹಾಯ್ ಹೇಳು. ಇದಕ್ಕೆ 10-15 ಮಿನಿಟ್ಸ್ ಅಷ್ಟು ಬಾಯ್ಲ್ ಬರೋ ತನಕ ಕುದಿಸಿದ್ರೆ ಸಾಕು. ಅದರಲ್ಲಿ ಫ್ಲೇವರ್ಸ್ ಎಲ್ಲ ಬಿಟ್ಕೊಳ್ಳುತ್ತೆ. ಗುಲ್ಲು ಕಷಾಯ ಬೇಕಮ್ಮ? ಹೌದಾ, ಕೋಲ್ಡ್ ಆಯ್ತಾ ನಿನಗೂ? ನೋಡಿ ತುಂಬ ಚಳಿ ಇದೆ. ಸೊ ನಾನು ಇವಾಗ ಕಷಾಯಗೆ 10-15 ಮಿನಿಟ್ಸ್ ಆಲ್ಮೋಸ್ಟ್ ನಾನು ಇದಕ್ಕೆ ಬಾಯ್ಲ್ ಮಾಡಿದ್ದೀನಿ. ಇದು ಇವಾಗ ರೆಡಿ ಇದೆ ಕುಡಿಯೋಕ್ಕೆ. ಸೋಸಿ ಗ್ಲಾಸಿಗೆ ಹಾಕೊತಾ ಇದ್ದೀನಿ.
ಇದೆ. ಇದಕ್ಕೆ ಹರ್ಬಲ್ ಟೀನು ಅನ್ಬೋದು. ಇದು ಬಿಸಿ ಬಿಸಿನೇ ಕುಡಿದ್ರೆ ಚೆನ್ನಾಗಿ ಗಂಟ್ಲಿಗೆ ಒಂಥರ ಕಂಫರ್ಟ್ ಫೀಲ್ ಆಗುತ್ತೆ. ಸೊ ಇದನ್ನ ಬಿಸಿ ಬಿಸಿಯಾಗಿ ಕುಡಿದ್ರೆ ಚೆನ್ನಾಗಿರುತ್ತೆ. ನಿಮಗೂ ಏನಾದರೂ ಕೋಲ್ಡ್ ಅಥವಾ ಸೋರ್ ಥ್ರೋಟ್ ಏನಾದರೂ ಇದ್ದರೆ ತುಂಬ ಹೆಲ್ಪ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಆಮೇಲೆ ಇದು ಒಂಥರ ತುಂಬ ನಾವು ಮಸಾಲೆ ಹಾಕಿ ಎಲ್ಲ ಹರ್ಬ್ಸ್ ಹಾಕಿ ಮಾಡಿದ್ದೀವಿ ಅಂತ ಟೇಸ್ಟ್ ಕೆಟ್ಟದಾಗಿರುತ್ತೆ ಅಂತ ಅಲ್ಲ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ದೀವಿ, ರೆಸಿನ್ಸ್ ಎಲ್ಲ ಹಾಕಿದ್ದೀವಿ, ಸ್ವಲ್ಪ ಉಪ್ಪು ಹಾಕಿದ್ದೀವಿ. ಸೊ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಚೆನ್ನಾಗಿ ಅನಿಸಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಗುಡ್ ನೈಟ್.